ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಆತ್ಮೀಯರೇ. ಇವತ್ತಿನ ವಿಡಿಯೋದಲ್ಲಿ ನಾನು ದೊಡ್ಡಪತ್ರೆ ಎಲೆಯ ಉಪಯೋಗ, ಈ ದೊಡ್ಡಪತ್ರೆ ಎಲೆಗೆ ನಾವು ಸಾಂಬಾರು ಗಿಡ ಅಥವಾ ಅಜ್ವಾನದ ಎಲೆ ಅಂತಲೂ ಕೂಡ ಕರೀತಾರೆ. ಈ ದೊಡ್ಡಪತ್ರೆಯ ದೊಡ್ಡ ಗುಣವನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಶೀತ, ಕಟ್ಟಿದ ಕಫ, ಜ್ವರ ಇಂಥವುಗಳಿಗೆ ಮನೆಮದ್ದಾಗಿರುವಂಥ ಈ ಹಿತ್ತಲಲ್ಲೇ ಬೆಳೆಯುವಂಥ ಈ ದೊಡ್ಡಪತ್ರೆಯ ಹಲವಾರು ಉಪಯೋಗಗಳಿವೆ. ನಾವಿಲ್ಲಿ ಕಟ್ಟಿದ ಕಫವನ್ನು ಕರಗಿಸುವಲ್ಲಿ ಹೇಗೆ ದೊಡ್ಡಪತ್ರೆಯಿಂದ ಔಷಧಿಯನ್ನು ಮನೆಮದ್ದನ್ನು ತಯಾರಿಸುವುದು ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಎದೆಯಲ್ಲಿ ಕಫ ಗಟ್ಟಿಯಾಗಿದ್ದು ಒಣ ಕೆಮ್ಮು ಬರ್ತಾಯಿದ್ದು ಕಫ ಲೂಸಾಗಿ ಬರದೇ ಇದ್ದರೆ ಅಂಥ ಸಂದರ್ಭಗಳಲ್ಲಿ ಇದನ್ನು ಈ ರೀತಿಯಾಗಿ ಬಳಸ್ಬೋದು. ನೋಡಿ, ದೊಡ್ಡಪತ್ರೆಯ ಒಂದು 7ರಿಂದ 8 ಎಲೆಗಳನ್ನು, ಮೀಡಿಯಮ್ ಗಾತ್ರದ 8 ಎಲೆಗಳನ್ನು ಚೆನ್ನಾಗಿ ತೆಗೆದುಕೊಂಡು ಚೆನ್ನಾಗಿ ತೊಳೆದು ಅದನ್ನು ತವಾ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ನಾನು ಒಂದು 7ರಿಂದ 8 ಎಲೆಗಳನ್ನು ತೊಗೊಂಡಿದ್ದೀನಿ. ಈ 8 ಎಲೆಗಳನ್ನು ತೊಗೊಂಡು ಸ್ವಲ್ಪ ಬಿಸಿಗೆ ಏನು ಮಾಡ್ತಾಯಿದ್ದೀನಿ, ಬಾಡಿಸ್ಕೋತಾ ಇದ್ದೀನಿ. ಸ್ನೇಹಿತರೆ, ಇದು ನನಗೂ ಎದೆಯಲ್ಲಿ ಕಫ ಕಟ್ಟಿರೋದ್ರಿಂದ ನಮ್ಮಮ್ಮ ಮಾಡಿಕೊಟ್ಟಂಥ ಒಂದು ಮನೆ ಔಷಧಿ ಆಗಿರೋದ್ರಿಂದ ಅದನ್ನು ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಸಲುವಾಗಿ ಮತ್ತೆ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಈ ಬಾಡಿದ ಎಲೆಯನ್ನು ಒಂದು 3ರಿಂದ 4 ಮೆಣಸಿನ ಕಾಳು ಮೆಣಸನ್ನು ತಗೊಂಡು ಅದರ ಜೊತೆಗೆ ಈ ಥರ ಅದನ್ನೇನು ಮಾಡ್ತೀನಿ, ರಸವನ್ನು ತೆಗಿತಾ ಇದ್ದಾರೆ. ರಸವನ್ನು ತೆಗೆದು ಒಂದು 2ರಿಂದ 3 ಬಾರಿ ಅದನ್ನು ಜಜ್ಜಿ ಪುನಃ ಎಲ್ಲ ರಸವು ಹೊರಗೆ ಬರುವಂತೆ ಜಜ್ಜಿ ನಂತರ ಅದನ್ನು ರಸವನ್ನು ಹಿಂಡಬೇಕು. ಅದರ ನಂತರ ಸೋಸ್ಕೋಬೋದು ನೀವು. ಈ ಥರ ಬೆಚ್ಚಗೆ ಮಾಡಿದ ಎಲೆಯ ರಸವನ್ನು ಕಾಳುಮೆಣಸಿನ ಜೊತೆಗೆ ಜಜ್ಜಿ ಅದರ ರಸವನ್ನು ತೆಗೆದು ನೋಡಿ, 7ರಿಂದ 8 ಎಲೆಯನ್ನು ತೆಗೆದುಕೊಂಡ್ವಿ ಅಂತಂದರೆ ಸುಮಾರು 1 ಚಮಚದಷ್ಟು ರಸ ಮಾತ್ರ ಬರುತ್ತೆ. ಈ ರಸದ ಗಾತ್ರದಷ್ಟೇ, ಅಂದರೆ 1 ಚಮಚದಷ್ಟು ರಸ ಬಂದಿದೆ ಅಂತಂದರೆ 1 ಚಮಚದಷ್ಟೇ ಜೇನುತುಪ್ಪವನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಏನು ಮಾಡಬೇಕು ಅಂತಂದರೆ ದಿನ ಬೆಳಿಗ್ಗೆ ಇದನ್ನು ಸೇವಿಸ್ತಾ ಬರಬೇಕು. ನೀವು ಒಂದು 3ರಿಂದ 4 ದಿನ ಮಾಡಿದ್ರೆ ನಿಮಗೆ ನಿಮ್ಮ ಎದೆಯಲ್ಲಿ ಕಟ್ಟಿರುವಂಥ ಕಫ ಲೂಸ್ ಆಗುತ್ತೆ, ಕೆಮ್ಮು ನಿಲ್ಲುತ್ತೆ, ಕಫ ಹೊರಗೆ ಬರುತ್ತೆ. ಎಷ್ಟೋ ಬಾರಿ ಕಫ ಕಟ್ಟಿರೋದ್ರಿಂದ ಕೆಮ್ಮು ಬರ್ತಾ ಇರುತ್ತೆ, ಕಫ ಹೊರಗೆ ಬರೋದಿಲ್ಲ, ತುಂಬ ತ್ರಾಸಾಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಕಟ್ಟಿದ ಕಫವನ್ನು ಕರೆಸಲಿಕ್ಕೆ ಇದು ತುಂಬ ಅನುಕೂಲಕರವಾಗಿದೆ. ಇದನ್ನು ನಾನು ಮಾಡಿ ನೋಡಿರೋದಾಗಿರೋದ್ರಿಂದ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ. ಥ್ಯಾಂಕ್ ಯು, ಧನ್ಯವಾದಗಳು.